విభావములు, ఉత్తమమైనటువంటి ప్రవర్తనలు, ఉత్తమమైనటువంటి చిత్తము అత్యవసరము. ಇಂದು ಮಾನವನು ಒಳ್ಳೆಯ ವಿಚಾರಗಳನ್ನು ಹೊಂದಿರುವುದು ಅತ್ಯಗತ್ಯ. ಅವನು ಒಳ್ಳೆಯ ನಡತೆ ಹೊಂದಿರಬೇಕು. ಅವನು ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ಹೃದಯ ಹೊಂದಿರಬೇಕು. ದೀನನೇ ಜ್ಞಾತುಂ ಅನ್ನಾರು, ಅನಗಾ ಪ್ರಪಂಚಂಲೋ ಮನವು ತಿಳಿಸಿಕೊಳ್ಳುವಂತ ದಾನ್ನಿ ಪ್ರತ್ಯೇಕಿಸಿ ಉತ್ತಮವಾದಂತಹ ಚಿತ್ತಂತೋ ಮನವು ವಿಚಾರ ಚೇಯಡಾನಿಕಿ ಕೊಡುಕೋವಾಲಿ. ಇದನ್ನು ಜ್ಞಾತುಂ ಎಂಬ ಪದದ ಮೂಲಕ ವಿವರಿಸಲಾಗಿದೆ. ಅದರ ಅರ್ಥ ಪರಿಶುದ್ಧ ಮನಸ್ಸಿನಿಂದ ಪ್ರಪಂಚದಲ್ಲಿ ನಾವು ಏನನ್ನು ತಿಳಿಯಬೇಕು ಎಂಬುದರ ಬಗ್ಗೆ ನಮಗೆ ತಿಳಿದಿರಬೇಕು. ಈ ಜ್ಞಾತುಂ ಅನ್ನುವಂತ ವಿಚಾರದ ಸಲಿಕಿನ ತರುವಾತ ದ್ರಷ್ಟುಂ ಅನ್ನುವಂತ ದಾನಿ ಸಂದರ್ಶಿಸಡಾನಿಕಿ ಪ್ರವೇಶಿಸಲು ಕಾವಾಲಿ. ನಾವು ಏನನ್ನು ತಿಳಿಯಬೇಕು ಎಂದು ಅರಿಯುವ ಕ್ರಿಯೆಯ ನಂತರ ಮುಂದೆ ದೃಷ್ಟುಂ ಅಂದರೆ ಏನನ್ನು ನೋಡಬೇಕು ಎಂಬ ಹಂತಕ್ಕೆ ಹೋಗಬೇಕು. ಕಾಲಿ ಸೂಚನೆ ತಕ್ಷಣವೇ ಮನಕ್ಕೆ ದಾನಿ ಯೊಕ್ಕ ಆನಂದವನ್ನು ಅನುಭವಿಸಿಕೊಳ್ಳಿ ವೀಲು ಕಾದು. ఈనాడు ఏదైనా మనం మంచి ఫలములు ఆశిస్తున్నాం, ఈ ఫలాలు మార్కెట్ లో ఉన్నాయని మనం మాత్రం విన్నంత మాత్రం దానిని చూచినంత మాత్రం మన పొట్ట నిండదు. దానిని తీసుకొని తినడానికి ప్రయత్నం చేయాలి. ಆದರೆ ಕೇವಲ ನೋಡುವುದರಿಂದ ನಾವು ಕೊನೆಯ ಹಂತ ತಲುಪುವುದಿಲ್ಲ. ನಾವು ನಮ್ಮ ಆಸೆಯನ್ನು ಪೂರ್ಣಗೊಳಿಸಿರುವುದಿಲ್ಲ. ಉದಾಹರಣೆಗೆ, ನಮಗೆ ಯಾವುದಾದರೂ ಹಣ್ಣು ಬೇಕಿದ್ದರೆ ನಾವು ಸುಮ್ಮನೆ ಮಾರುಕಟ್ಟೆಯಲ್ಲಿ ಆ ಹಣ್ಣನ್ನೇ ನೋಡುತ್ತಿದ್ದರೆ ನಮಗೆ ಅದರ ಉಪಯೋಗ ಸಿಗುವುದಿಲ್ಲ. ನೀವು ಇನ್ನೂ ಮುಂದುವರಿಯಬೇಕು. ಕನಕನೆ ಈ ದ್ರಷ್ಟು ಆಯ್ನ ತರುವಾತ ತತ್ವೇನ ಪ್ರವೇಶ್ಟು ಅನೇಕಾಗಿ ಅನುಭವಿಸಿ. ಮುಂದಿನ ಹಂತವನ್ನು ಈ ರೀತಿಯಾಗಿ ವರ್ಣಿಸಲಾಗಿದೆ, ತತ್ವೇನ ಪ್ರವೇಶ್ಟು ತುಂ. ನೀವು ಅದನ್ನು ನಿಮಗಾಗಿ ತೆಗೆದುಕೊಳ್ಳುವ ಕ್ರಿಯೆಯನ್ನು ಮಾಡಬೇಕು. ನೀವು ಈ ಕೆಲಸವನ್ನು ಮಾಡಬೇಕು. ಭಗವದ್ಗೀತೆಯು ನಮಗೆ ಈ ಆದರ್ಶವನ್ನು ನೀಡಿದೆ. ಈ ಮೂರು ಹಂತಗಳಾದ ಜ್ಞಾತುಂ, ದೃಷ್ಟುಂ, ತತ್ವೇನ ಪ್ರವೇಷ್ಟುತುಂ, ತಿಳಿದುಕೊಳ್ಳುವುದು, ನೋಡುವುದು ಮತ್ತು ಅನುಭವಿಸುವುದು, ಈ ಮೂರು ಹಂತಗಳಿಗೆ ನಮ್ಮ ಜೀವನವನ್ನು ಒಡ್ಡಬೇಕು. ಕಾಲಿ ಈನಾಡು ಮನ ಭಕ್ತಿ ಪ್ರಪತ್ತುಲಕ್ಕೆ ಕಾಣಿ ಕೊನೆ ಸಾಧನ ಸಂಪತ್ತುಲಕ್ಕೆ ಕಾಣಿ ಅನೇಕ ರಕಮೈನಟುವಂಟಿ ಯೊಕ್ಕ ಭಾಷ್ಯ ಸಂಬಂಧವನ್ನು ಮನ ಕಲ್ಪಿಸಿಕೊಂಡು ಅಂತರ್ಭಾವಿಗಳಿಗೆ ಅತಿ ದೂರಮೈಪೋತುಂಟಾವು ನೀವು ತಿಳಿಸಿನಟುವಂಟಿ ವಿಷಯವೇ. ಆದರೆ ಇಂದು ನಮ್ಮ ಭಕ್ತಿಯನ್ನು ವೃದ್ಧಿಪಡಿಸಿಕೊಳ್ಳುವ ವಿಷಯದಲ್ಲಾಗಲಿ ಅಥವಾ ನಮ್ಮ ಸಾಧನೆಗಳನ್ನು ನಿರ್ವಹಿಸುವ ವಿಷಯದಲ್ಲಾಗಲಿ ನಾವು ಕೆಲವು ಬಾಹ್ಯ ಸಂಬಂಧಗಳನ್ನು ಈ ಅಭ್ಯಾಸಗಳಿಗೆ ಪರಿಚಯಿಸುತ್ತಿರುವ ವಿಷಯ ನಿಮಗೆ ತಿಳಿದಿದೆ. ಈನಾಡು ಮನವು ಸಾಧನೆ ಚೇಸ್ತುನ್ನಾಮಂತೇ ಇದು ದೇವುಡು ಪನಿ, ಇದು ನಾ ಪನಿ ಅನ್ನ ರೆಂಡು ವಿಧಮುಲುಗಾ ಮನವು ವಿಭಾಗಂ ಚೇಸಿ ಮನವು ಪನಲ ಪೂನುಕುಂಟುನ್ನಾಮ. ಇಂದು ನಾವು ಕೆಲವು ರೀತಿಯ ಸಾಧನೆಗಳನ್ನು ಮಾಡಬೇಕೆಂದು ಯೋಚಿಸಿದರೆ ಅದನ್ನು ಎರಡು ವಿಧದಲ್ಲಿ ವಿಂಗಡಿಸುತ್ತೇವೆ. ನಾವು ಕೆಲವು ಕಾರ್ಯಗಳನ್ನು ದೇವರ ಕೆಲಸವೆಂದೂ, ಇನ್ನು ಕೆಲವನ್ನು ನನ್ನ ಕೆಲಸವೆಂದೂ ಕರೆಯುತ್ತೇವೆ. ಕಾಲಿ ಇದು ನಾದಿ ಭಗವಂತನ ಯೊಕ್ಕ ಪನಿಯಲ್ಲಿ ರೆಂಡು ಭಾಗವನ್ನು ಚೇಯಟಂ ಚೇತ ಮನ ಯೊಕ್ಕ ಹೃದಯವು ಚೀಲಿಕೆಲೈಪೋತುಂಡಾಲಿ. ಕೆಲಸವನ್ನು ದೇವರ ಕೆಲಸ ಮತ್ತು ನನ್ನ ಕೆಲಸವನ್ನು ವಿಂಗಡಿಸುವುದು ನಿಮ್ಮ ಹೃದಯವನ್ನೇ ಎರಡು ಸಮಭಾಗಿಗಳಾಗಿ ವಿಂಗಡಿಸಿದಂತೆ. ಕಾಲಿ ಏ ಕರ್ಮ ಚೇಸಿನಪ್ಪನು ದೈವ ಕಾರ್ಯಂಗಾನೇ ಮನ ಭಾವಿಸಿದಂ ಚಾಲಾ ಉತ್ತಮವಾದ ಉಚ್ಚೇತನೆ ಭಗವದ್ಗೀತೆ ಎಂದು ಮತ್ಕರ್ಮ ಕೃತ್ವ ಅನ್ನನ್ನಾಳು. ಆದರೆ ನೀವು ಮಾಡುವ ಕೆಲಸವನ್ನು ದೇವರ ಕೆಲಸವೆಂದು ಭಾವಿಸುವುದು ಉತ್ತಮವಾದುದರಿಂದ ಭಗವದ್ಗೀತೆಯಲ್ಲಿ ಮತ್ ಕರ್ಮ ಕೃತ್ ಅಂದರೆ ನನ್ನ ಕೆಲಸ ಮಾಡು, ದೇವರ ಕೆಲಸ ಮಾಡು ಎಂದು ಹೇಳಲಾಗಿದೆ. ನೀ ಪನಿ ಅನ್ನುವಂಥದ್ದು ಎಕ್ಕಡ ಲೇದು, ನೀವು ಕೇವಲ ಜಡವೇನಟುವಂಥ ದೇಹವು, ನೀನು ಚೈತನ್ಯ ಸ್ವರೂಪುಡಿಗಾ ಆತ್ಮಗಾ ಉಂಟುಂಡಿ ನೇನೇ ಆ ಕಾರ್ಯ ಚೇಸ್ತುನ್ನಾನು. ಕನುಕನೇ ನೀವು ಏ ಕರ್ಮ ಚೇಸಿನಾ ಕಾನಿ ನಾ ಪರಮೈನಟುವಂಥದ್ದುಗಾ ನೀವು ಚೇಸ್ತುಂಡವರಿ ಮತ್ಪರಂ ಕೃತಂ ಅನ್ನಾಳು. ಭಗವಂತ ನಿಮಗೆ ಹೇಳುತ್ತಾನೆ, ನೀನೊಂದು ಜಡವಸ್ತು, ನಿನ್ನ ದೇಹಕ್ಕೆ ಸ್ವತಃ ಯಾವುದೇ ಕ್ರಿಯೆ ಇಲ್ಲ, ನೀನು ಮಾಡುವುದೆಲ್ಲ ನನ್ನ ಇಚ್ಛೆಯಿಂದ, ಹಾಗಾಗಿ ನೀನು ಮಾಡುವ ಪ್ರತಿಯೊಂದು ಕೆಲಸವನ್ನೂ ದೇವರ ಹೆಸರಿನಲ್ಲಿ ಮಾಡಬೇಕು. ಆಯ್ತು, ಇದು ನಾ ಕರ್ಮಗಾನು ನಾ ಪರಮೈನಟುವಂಥದ್ದಿಗಾನು ಚೇಯವನೇ ಕಾದು, ಇದು ನಾ ಭಕ್ತಿಗಾ ಚೇಯಮನ್ನಾಳು ಮತ್ ಭಕ್ತ ಅನ್ನಾಳು ಮೂಡೋದು. ಭಗವಂತನು ತನ್ನ ಆದೇಶದಲ್ಲಿ ನೀನು ಮಾಡುವ ಕೆಲಸ ದೇವರ ಕೆಲಸ ಮಾತ್ರವಲ್ಲ, ನೀನು ಮಾಡುವ ಕೆಲಸವು ಅವನಿಗಾಗಿಯೇ ಇರಬೇಕು ಎಂದು ಹೇಳಿರುವುದಲ್ಲದೆ ಅದನ್ನು ಭಕ್ತಿಯಿಂದ ಮಾಡಬೇಕು ಎಂದು ಹೇಳಿದ್ದಾನೆ. ಮದ್ಭಕ್ತ ಅನ್ನುವಂಥ ದಾಂಟ್ಲೋ ಮನ ಸಕ್ಕರೆ ಅರ್ಥಾನೆ ಮನ ತಿಳಿಸ್ಕೋಟೇ. ಈ ಮೂರನೇ ಆದೇಶ ಮದ್ಭಕ್ತದಿಂದ ನಾವು ಸರಿಯಾದ ಅರ್ಥವನ್ನು ತೆಗೆದುಕೊಳ್ಳುತ್ತಿಲ್ಲ. ಅನಗ
తననే కోరినటువంటి వాడు తన భక్తుడు అవుతాడు. కానీ ఏదో ప్రపంచ సంబంధమైనటువంటి విషయాలంతా కూడా ఆశించి భగవంతుని ప్రాప్తం చేయటం చేత విషయ భక్తుడు అవుతాడు, కానీ భగవద్ భక్తుడు కాదు. ಈ ಪದದ ಅರ್ಥ ದೇವರನ್ನು ಸೇರುವ ಅಪೇಕ್ಷೆ ಹೊಂದಿರುವವನು ಅಂತಹ ವ್ಯಕ್ತಿಯನ್ನು ಮದ್ಭಕ್ತ ಎಂದು ಕರೆಯಬಹುದು. ಆದರೆ ಆ ವ್ಯಕ್ತಿ ಪ್ರಾಪಂಚಿಕ ಆಸೆಗಳನ್ನು ಪೂರೈಸಿಕೊಳ್ಳುವ ಹಂಬಲ ಹೊಂದಿದ್ದರೆ ಹಾಗೂ ಆ ಆಸೆಗಳನ್ನು ಪೂರೈಸುವುದಕ್ಕೋಸ್ಕರ ಭಗವಂತನನ್ನು ಪ್ರಾರ್ಥಿಸುತ್ತಿದ್ದರೆ ಅವನು ಆ ಆಸೆಗಳ ಭಕ್ತನಾಗುತ್ತಾನೆಯೇ ಹೊರತು ದೇವರ ಭಕ್ತನಾಗುವುದಿಲ್ಲ. ಇದಕ್ಕೊಂದು ಚಿಕ್ಕ ಉದಾಹರಣೆ ಇದೆ. ఒక ఆఫీసర్ ఉంటాడు, అతనికి ప్రమోషన్ కావాలని చెప్పుకుని పటం పెట్టి పూజ చేసుకుంటాడు. ఒబ్బరు అధికారి ఇద్దరు అవరిగె తన్న కెలసదల్లి బట్టి పడయువ హంబలవిత్తు అవర బళి ఇద్ద దేవర చిత్రద ముందే ప్రార్థిస్తుద్దరు. కానీ ఇది భగవద్భక్తి అవుతుందా? ఇది ప్రమోషన్ భక్తి. ఇదన్ను దేవర మేలిన భక్తి ఎందు కరయలాగువుదిల్ల, అదు అవర బట్టియ మేలిరువ భక్తి. స్వామి నాకు కుమారుడు కావాలని మరొకరు ప్రార్థన చేస్తూ ఉంటారు. ఇన్నొబ్బరు తనకొబ్బ పుత్ర బేకెందు దేవరన్ను ప్రార్థిస్తారే. కానీ ఇది కుమారుడు పుత్ర భక్తి అవుతుంది, కానీ పరమాత్మ భక్తి కాదు. ఈ రీతియ భక్తియన్ను పరమాత్మన మేలిన భక్తి ఎందు కరయలాగువుదిల్ల. ఇంతే కాదు, స్వామి నేను ఫస్ట్ క్లాస్ లో పాస్ కావాలని విద్యార్థి ప్రార్థిస్తుంటాడు. ಇಷ್ಟೇ ಅಲ್ಲ, ಒಬ್ಬ ಯುವ ವಿದ್ಯಾರ್ಥಿ ತಾನು ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಬೇಕೆಂದು ದೇವರಲ್ಲಿ ಪ್ರಾರ್ಥಿಸಬಹುದು. ಇದು ಕೇವಲ ಪರೀಕ್ಷೆಯ ಬಗೆಗಿನ ಭಕ್ತಿ, ಇದು ಪರಮಾತ್ಮನ ಮೇಲಿನ ಭಕ್ತಿ ಆಗಲಾರದು. ಗಮನಿಸಿ, ಗೀತೆಯಲ್ಲಿ ಮದ್ಭಕ್ತ ಎಂದು ಹೇಳಲಾಗಿದೆ, ಅದು ದೇವರ ಭಕ್ತ, ವಸ್ತುಗಳ ಭಕ್ತನಲ್ಲ. ಪರಮಾತ್ಮ ನೀವೇ ನಾಕು ಕಾವಾಲಿ ಅನಿ ಪ್ರಾರ್ಥಿಸಿದಮು, ನೀ ಆನಂದಮೇನೆ ಅನುಭವಿಸಾಲಿ ಅನಿ ಪ್ರಾರ್ಥಿಸಿದಮು, ನೀನೋ ಐಕ್ಯಂ ಕಾವಾಲಿ ವಿಶ್ವಸಿಸಿಕೋಟಮು, ತಮ ಯೊಕ್ಕ ವಿಭೂತಿಲೋಪ ತಾನು ಲೀನಮೈ ಪೋವಾಲಿ ಪ್ರಾರ್ಥಿಸಿಕೋಟಂ, ಅದೇ ಭಗವದ್ ಭಕ್ತಿ ಅವುತ್ತದೆ. ಕಾನಿ ವಿಷಯ ಸಂಬಂಧಮನಕೈ ಪ್ರಾರ್ಥಿಸಿಕೋಟಂ, ಭಜನ ಚೇಸಿಕೋಟಂ, ವಿಷಯ ಸಂಬಂಧಮನಕೈ ಮನ ಅನೇಕ ರಕಮುಲೈನಟುವಂಟಿ ಯೊಕ್ಕ ಸಾಧನೆಯನ್ನು ಪ್ರವೇಶಿಸಿದಮು, ಇದು ಭಗವದ್ ಭಕ್ತಿ. ಅಂತೆ ಕೇವಲ ಭಗವಂತನಿ ಪೇರು ಪೆಟ್ಟುಕೊನಿ ಮನ ವಿಷಯಾನ್ನಿ ಅನುಭವಿಸುಕುಂಟುನಾನೆ, ಕಾನಿ ಭಗವಂತನಿ ಚಂತಕಪೋಟಾನಿ ಪ್ರಯತ್ನ ಚೇಯಡಲೇ. ಇದರ ಅರ್ಥ, ನೀವು ದೇವರನ್ನು ಅವನೇ ಬೇಕೆಂದು, ಅವನಲ್ಲಿ ಒಂದಾಗಬೇಕೆಂದು, ನಿಮಗೆ ಅವನ ಅನುಗ್ರಹ ಬೇಕು, ಅಂತಿಮವಾಗಿ ನೀವು ಅವನಲ್ಲೇ ಲೀನವಾಗಲು ಇಚ್ಛಿಸಬೇಕು ಎಂದು ಪ್ರಾರ್ಥಿಸಬೇಕು. ಇದನ್ನು ಭಗವಂತನ ಮೇಲಿನ ಭಕ್ತಿ ಎಂದು ಕರೆಯಬಹುದು. ಅದರ ಬದಲು ನಿಮ್ಮ ಮನಸ್ಸಿನಲ್ಲಿ ಪ್ರಾಪಂಚಿಕ ವಸ್ತುಗಳ ಕಡೆಗೆ ಮೋಹವಿದ್ದು ಅದನ್ನು ಪಡೆಯಲು ಹಂಬಲಿಸುತ್ತಿದ್ದರೆ ಮತ್ತು ನಿಮ್ಮ ಆಸೆ ನೆರವೇರಬೇಕೆಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರೆ ನೀವು ವಿಷಯ ಭಕ್ತ ಆಗುತ್ತೀರಿ. ಅಂದರೆ ನೀವು ಪ್ರಾಪಂಚಿಕತೆಯ ಭಕ್ತರಾಗುತ್ತೀರಿಯೇ ಹೊರತು ದೇವರ ಭಕ್ತರಾಗುವುದಿಲ್ಲ. ప్రపంచమంతా పరమాత్ముడే అనేటువంటి యొక్క చక్కని విశ్వాసమే నీ కలిగి ఉండిన, ఏది చేసినా భగవంతుడే అనేటువంటి భావంతో ప్రార్థించినప్పుడు అది ప్రధానమైనది. నీవు ఈ ప్రపంచవే దేవరు, హాగు అవనే ఈ జగత్తినెల్లెడె ఆవరిసిద్దానే, హాగు నీవు ఏనన్నే బయసిదరూ ఎల్లెడె ఆవరిసిరువ భగవంతనన్నే ప్రార్థిసుతిద్దీరి ఎంబ భావనె బెళెసికొండరే అదూ కూడా ఒప్పికొళ్ళబహుదాద వర్తనే. ఇంకా నాలుగవది సంగవర్జిత భగవద్గీతయల్లి కొట్టిరువ నాల్కనే ఆదేశ సంగవర్జిత, సమాజవన్ను తొరెదవను. అనగా ఈనాడు సంగమనగా సొసైటీగా మనం భావిస్తూ ఉంటున్నాం, కానీ భగవద్భావములో సంగం అనేటువంటిది ఈ బాహ్యమైనటువంటి యొక్క వ్యక్తులతో కూడినటువంటి సంఘము కాదు. ಇಂದು ನಾವು ಸಂಘ ಪದವನ್ನು ಸಮಾಜ ಎಂದು ಅರ್ಥೈಸುತ್ತೇವೆ. ಆದರೆ ಆಧ್ಯಾತ್ಮಿಕ ವಿಷಯದಲ್ಲಿ ಇದರ ಅರ್ಥ ಬಾಹ್ಯ ಸಮಾಜ ಎಂದಲ್ಲ, ಅದರ ಅರ್ಥ ಬೇರೆಯೇ ಇದೆ. ದೇಹವನ್ನು ಅಂಗ ಎಂದು ಕರೆಯಲಾಗುವುದು. ಈ ಅಂಗದಲ್ಲಿ ದೇಹವು ಸಂಘ. ಸಮಾಜದಲ್ಲಿ ಇದು ಜಂಗ. ಜಂಗಮಲೋ ಲಿಂಗಂ ಅನ್ನಾರು. ಜಂಗದಲ್ಲಿ ಲಿಂಗವಿದೆ. ಅಂಗ ಸಂಘ ಜಂಗ ಲಿಂಗ ಈ ನಾಲ್ಕಿಂಟಿ ಯೊಕ್ಕ ಮಿಳಿತಮೈನಟುವಂತಿದೆ ಈ ದೇಹವು. ಈ ಎಲ್ಲಾ ನಾಲ್ಕು ಅಂಗ ಸಂಘ ಜಂಗ ಮತ್ತು ಲಿಂಗಗಳ ಸಮೂಹವೇ ನಮ್ಮ ದೇಹ. ದೀನಿನೇ ಯಂತ್ರಂ ಮಂತ್ರಂ ತಂತ್ರಂ ಅನ್ನು ಕೂಡ ಅನ್ನಾರು.
ಇದನ್ನು ಯಂತ್ರ ಮಂತ್ರ ತಂತ್ರ ಎಂದೂ ಕರೆಯಲಾಗುತ್ತದೆ. ಈ ದೇಹವೇ ಯಂತ್ರವು, ದೇಹವೇ ಯಂತ್ರ. ಉಚ್ಛ್ವಾಸ ನಿಶ್ವಾಸ ಮತ್ತು ಕಲಿಸಿದ ಸೋಹಂ ಸೋಹಂ ಅನ್ನೋದಕ್ಕೆ ಮಾತ್ರ ಉಚ್ಛ್ವಾಸ ನಿಶ್ವಾಸ ಸೋಹಂ ಸೋಹಂ ಇದುವೇ ಮಂತ್ರ. ಮನ ಚಿತ್ತಮೇ ತಂತ್ರ, ನಮ್ಮ ಮನಸ್ಸೇ ತಂತ್ರ. ಎಂತ ವಿಲುವೈನಟುವಂತಿ ಯೊಕ್ಕ ಯಂತ್ರವನ್ನು ಮನವು ತೆಚ್ಚಿನಪ್ಪಡಿಕಿನಿ ಕರೆಂಟ್ ದಾಂತೋ ಪ್ರವೇಶ ಪೆಟ್ಟಿನಪ್ಪಡೇ ಆ ಯಂತ್ರವನ್ನು ಕೂಡ ಪನಿ ಚೇಸ್ತು ವಸ್ತುಂಟಾರೆ. ನೀವು ಅತ್ಯಂತ ದುಬಾರಿಯಾದ ಯಂತ್ರವನ್ನು ತರಬಹುದು, ಆದರೆ ನೀವು ಅದಕ್ಕೆ ಅಗತ್ಯವಾದ ವಿದ್ಯುತ್ ಶಕ್ತಿಯನ್ನು ಅಳವಡಿಸಿದಾಗ ಮಾತ್ರವೇ ಅದು ಕೆಲಸ ಮಾಡುತ್ತದೆ. ಇಲ್ಲದಿದ್ದರೆ ಯಂತ್ರ ಕೆಲಸ ಮಾಡುವುದಿಲ್ಲ. ಕನಕನೆ, ಈ ಯಂತ್ರ ಅನ್ನೇಟುವಂತಿ ದೇಹಮ ಲೋಪಲ ಸೋಹಂ ಅನ್ನೇಟುವಂತಿ ಕರೆಂಟ್ ಅನ್ನೇಟುವಂತಿ ಯೊಕ್ಕ ಮಂತ್ರವು ಇಂದಲೋ ಚೇರಿನಪ್ಪಡೇ ಈ ಯಂತ್ರವು ಚಕ್ಕಗಾ ಪನಿಚೇಸ್ತು ಉಂಟುಂಟಾರೆ. ಇದೇ ರೀತಿಯಲ್ಲಿ ಮಾನವ ದೇಹವೆಂಬ ಯಂತ್ರದಲ್ಲಿ ಸೋಹಂ ಎಂಬ ಉಸಿರಾಟದ ಮಂತ್ರವಿದೆ. ಆ ಮಂತ್ರ ಇರುವುದರಿಂದಲೇ ಈ ಯಂತ್ರ ಕೆಲಸ ಮಾಡುತ್ತದೆ. ಆಯ್ತೇ, ಈ ರೆಂಡಿಂಟಿಗೆ ಸಮನ್ವಯಮೈನಟುವಂತಿ ತಂತ್ರ ಅನ್ನ ಒಕ್ಕಟ್ಟು ಉಂಡಾಲಿ. ಆದರೆ ಈ ಮಂತ್ರ ಮತ್ತು ಯಂತ್ರದ ನಡುವೆ ಒಂದು ರೀತಿಯ ಸಂಯೋಗವಿದೆ, ಅದುವೇ ತಂತ್ರ. ಅನಗ ದೇಹಮನಕು ಈ ಸೋಹಂ ಅನ್ನೇಟುವಂತಿ ಯೊಕ್ಕ ಭಗವತ್ ತತ್ವಮನಕ್ಕೂ ಕೂಡ ಮಧ್ಯಮ ಕನೆಕ್ಷನ್, ದೀನಿಗೆ ತಂತ್ರ ಅನ್ನಾರು. ಅದೇ ಚಿತ್ತವು. ಈ ದೇಹವೆಂಬ ಯಂತ್ರ ಹಾಗೂ ಸೋಹಂ ಎಂಬ ದಿವ್ಯಶಕ್ತಿ ಮಂತ್ರದ ನಡುವೆ ಒಂದು ಸಂಬಂಧವಿದೆ. ಈ ಸಂಬಂಧವನ್ನು ತಂತ್ರ ಅಥವಾ ಚಿತ್ತ ಮನಸ್ಸು ಎನ್ನಬಹುದು. ಈ ಮನಸ್ಸೇ ನಿಮ್ಮ ದೇಹ ಮತ್ತು ಉಸಿರನ್ನು ಸೇರಿಸುತ್ತದೆ. ಕನಕನೆ, ಈ ಚಿತ್ತಮನಂದು ಉನ್ನತವಂತಿ ಯೊಕ್ಕ ಇಂದ್ರಿಯಮಲಂತ ಚೇರಿನವೇ ಈ ಇಂದ್ರಿಯಮನೇ ಒಕ್ಕ ಸಂಗಮು ಅನ್ನು ದಿನಕ್ಕೆ ನಿಯಂತ್ರ. ದೇಹದ ಎಲ್ಲಾ ಅಂಗಗಳು ಒಟ್ಟಾಗಿ ಈ ಚಿತ್ತದೊಂದಿಗೆ ಕೆಲಸ ಮಾಡಬೇಕು. ಇದನ್ನು ಸಂಘ ಎಂದು ಕರೆಯಲಾಗುವುದು. ದೀನಿಕೆ ಶಬ್ದ ಸ್ಪರ್ಶ ರೂಪ ರಸ ಗಂಧವನ್ನ ಪಂಚೇಂದ್ರಿಯ ಸಮ್ಮಿಳಿತಮು, ಪಂಚಕೋಶಮನ ಯೊಕ್ಕ ಸಮ್ಮಿಳಿತಮು, ಪಂಚಪ್ರಾಣಮನ ಯೊಕ್ಕ ಸಮ್ಮಿಳಿತಮು, ಪಂಚತತ್ವಮನ ಯೊಕ್ಕ ಸಮ್ಮಿಳಿತಮು, ಪಂಚ ತುಕ್ಕುಲ ಯೊಕ್ಕ ಸಮ್ಮಿಳಿತಮು. ಕಾರ್ಯ ನಿರ್ವಹಿಸಬೇಕಾದ ದೇಹದ ಈ ಘಟಕವು ಐದು ಅಂಗಗಳನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ಐದು ಪ್ರಮುಖ ವಾಯುಗಳಿವೆ. ಇದರಲ್ಲಿ ಐದು ವಿಭಿನ್ನ ರೀತಿಯ ಜೀವನಾಂಶಗಳಿವೆ. ಇದನ್ನು ಶಬ್ದ ಸ್ಪರ್ಶ ದೃಷ್ಟಿ ರುಚಿ ಮತ್ತು ವಾಸನೆಯ ಐದು ಇಂದ್ರಿಯಗಳನ್ನು ಪಡೆದ ದೇಹ ಎಂದು ಕರೆಯಲಾಗುತ್ತದೆ. ಕಡುಗನೆಯ ಸಂಘವರ್ಜಿತ ಹಾನಗ ಮನೆಯ ದೂರಮುಖಾವಟಮೇ ಸಂಘವರ್ಜಿತವಾಗಿ ಭಗವದ್ಗೀತೆಯ ಪ್ರಮಾಣ. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಸಂಘವರ್ಜಿತ ಪದದ ಅರ್ಥ ನಾವು ಸಂಘ ಅಂದರೆ ಈ ಪಂಚೇಂದ್ರಿಯಗಳಿಗೆ ಸಂಬಂಧಿಸಿದ ಎಲ್ಲವನ್ನೂ ತ್ಯಜಿಸಬೇಕು. ಇದನ್ನು ನಾವು ಪಂಚೇಂದ್ರಿಯಗಳಿಂದ ಅತೀತರಾಗಿರಬೇಕು ಎಂದೂ ವಿವರಿಸಬಹುದು.